ಅರೆ ಚೆನ್ನಾಗಿದೆ. ಯಾರಿದನ್ ಮಾಡಿದ್ದು? ಸುರೇಶ್ ಅಂಕಲ್. ಹ? ಅದು ನಾನು ಬೇಕು ಅಂತ ಹೊಡೆದಾಕ್ಲಿಲ್ಲ. ಅದೇ ಕೈ ಜಾರಿ ಕೆಳಗಡೆ ಬಿದ್ದೋಯ್ತು. ಸತ್ಯವಾಗ್ಲೂ ನಾನು ಹೊಡೆದಾಕ್ಲಿಲ್ಲ. ಇಲ್ಲ, ನಿನಗೂ ಅವನಿಗೂ ಮೊದಲೇ ಆಗಲ್ಲ. ಆ ಕೋಪದಲ್ಲೇನೆ ಇದನ್ನ ಹೊಡೆದಾಕಿಲ್ಲ. ಅದನ್ನ ನಾನು ಹೊಡೆದಿಲ್ಲ. ನನಗೆ ಅವನು ಇಷ್ಟ ಇಲ್ಲ ನಿಜ. ಅದಕ್ಕೆ ಅಂತ ಅವ್ನು ಮಾಡಿರೋ ಮಡಿಕೆನ ಹೊಡೆದಾಕೋಷ್ಟು ಕೀಳು ಬುದ್ಧಿ ನನಗಿಲ್ಲ. ಆ ಉದ್ದೇಶನೂ ನನಗಿಲ್ಲ. ನೀವೇ ಹೊಡೆದಿದ್ದು ಅಂತ ಒಂದು ಮಾತು ಹೇಳಿದ್ದಕ್ಕೆ ನಿಮ್ಗೆ ಇಷ್ಟೊಂದು ಕೋಪ ಬರ್ತಿದೆಯಲ್ಲ. ಪ್ರತಿ ಸರಿ ಸುರೇಶನ್ ತಪ್ಪು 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 ಅಂತ ಹೇಳ್ತಿದ್ರೆ ಅವನ ಮನಸ್ಸಿಗೆ ಎಷ್ಟು ನೋವಾಗಿರ್ಬೇಡ, ಎಷ್ಟು ಬೇಜಾರಾಗಿರ್ಬೇಡ. ಅದ್ಯಾಕೆ ನಿಮಗೆ ಗೊತ್ತಾಗ್ತಾ ಇಲ್ಲ? ಇಲ್ಲಿವರೆಗೂ ನಿಮ್ಮ ಜೊತೆಗೆ ನಡೆದಿದ್ದೆಲ್ಲ ಆಕಸ್ಮಿಕವಾಗಿ ನಡೆದಿದೆ. ಹೌದು ಹಳಿ ಅಂದ್ರೆ ನೀವು ತಾನೇ ಸುಮ್ಮನೆ ಇರ್ದೆ ಹಿಂದೆ ನಡೆದಿರೋದಕ್ಕೂ ಮುಂದೆ ನಡೆಯೋದಕ್ಕೂ ಗಂಟಾಕಿ ವಿಷಯನ ದೊಡ್ಡ ಮಾಡ್ತಾ ಇದ್ದೀರಾ. ಇದನ್ನ ಇಲ್ಲಿಗೆ ಬಿಟ್ಬಿಡಪ್ಪ. ಅವನು ಒಳ್ಳೆ ಹುಡುಗ, ಸ್ವಲ್ಪ ಯೋಚನೆ ಮಾಡಿ ನೋಡು. ಯೋಚನೆ ಮಾಡಿದೆ, ಅವನು ಕೆಟ್ಟವನೇ. ಆ ಮಡಿಕೆನ ನಾನು ಬೇಕು ಅಂತ ಹೊಡೆದಾಕಿದ್ದೀನಿ ಅಂದ್ರೂ ಪರವಾಗಿಲ್ಲ. ನನ್ನ ದೃಷ್ಟಿಲಿ ಅವನು ಯಾವತ್ತಿದ್ರೂ ಕೆಟ್ಟವನೇ. ಹೊಡಿತೀನಿ ನೋಡಿ ಇವಾಗ. ನನ್ನ ಮುಖ ನೋಡಿದ್ರೆ ಭಯ ಆಗುತ್ತಾ? ಏನಂತಮ್ಮ ಇಂಕು ಮುಚ್ಚಳ ತೆಗ್ದು ಹಾಕೋ ಅಂತಮ್ಮ. ಏನ್ ವಿಷಯ ಹೇಳೋ? ಏನೋ ಅವ್ನು ಹೇಳ್ತಾ ಇಲ್ಲ. ಕೇಳ್ತಾ ಇದ್ದಾರಲ್ಲ ಹೇಳಂತಮ್ಮ. ಹಸಿ ಹಚ್ಚಕ್ ಹೋಗ್ತಿದ್ದಾನ ಅಂತಮ್ಮ, ಹಚ್ಚಕ್ ಹೋಗ್ತಿದ್ದೀನಿ. ಅಣ್ತಮ್ಮ ಫುಲ್ ಖುಷಿ ಆಗವನೆ. ಇವತ್ತು ಯಾರ ಕೈ ಸಿಗ್ತಾರ ಅವ್ರ ಕತೆ ಮುಗಿತಷ್ಟೇ. ಹಾಕು. ಇವರೆಲ್ಲ ಯಾರು? ಇವರೆಲ್ಲ ನಮ್ಮೂರು ವಾಲಂಟಿಯರ್ಸ್. ಅಂದ್ರೆ ಅದೇನಂದ್ರೆ ಹಬ್ಬದಲ್ಲಿ ಕುದುರೆಗಳು ನೋಡೋಕೆಲ್ಲ ಜನ ಮುಂದೆ ಬರ್ತಾರಲ್ಲ, ಅದಕ್ಕೆ ಇವರೆಲ್ಲ ಮಸಿ ಹಚ್ಕೊಂಡು ಜನಗಳಿಗೆ ಹಚ್ಚಕ್ ಬರ್ತಾರೆ. ಜನರು ನಮ್ಮ ಮೈ ಮೇಲೆ ಮಸಿ ಬೀಳುತ್ತೆ ಅಂತ ಹಿಂದಕ್ಕೆ ಹೋಗ್ತಾರೆ. ಹೆಂಗಿದೆ ಐಡಿಯಾ? ಹಬ್ಬಕ್ಕೆ ಹಬ್ಬನೂ ಆಯ್ತು, ಕೆಲ್ಸನೂ ಆಯ್ತು. ಅಯ್ಯಯ್ಯೋ, ಸುಸ್ಸು ಮಾಡ್ಬಿಟ್ಟ. ಹಿಡ್ಕೊಳ್ಳಿ. ಸಾರಿ ರೀ. ಪರವಾಗಿಲ್ಲ. ಸರಿ ಹಿಂದೆ ನಲ್ಲಿ ಇದೆ, ಅಲ್ಲಿ ಹೋಗಿ ತೊಳ್ಕೊಂಬರು. ಹಾ ಸರಿಮಾ.
ಬಿಡಿ ಬಿಡಿ ನಿಲ್ಲಿಸ್ರೋ. ಜಾಗ ಬಿಡು. ಏನ್ ರೌಡಿಸಂ ಮಾಡ್ತಾ ಇದ್ದೀರಾ? ಕೆಲಸ ನೋಡ್ಕೊಳ್ಳಿ. ಹೋಗಿ ಯಾಕೆ ಮಾಡ್ತಾ ಇದ್ರಿ ಚಿಕ್ಕ ಗಲಾಟೆನಾ? ಹೋಗಿ ಕೆಲಸ ನೋಡ್ಕೊಳ್ಳಿ. ಏನ್ ನಡೀತಾ ಇದೆ ಇಲ್ಲಿ? ಅಯ್ಯೋ ಹಾ? ಸ್ವಲ್ಪ ಜಾಗ ಬಿಡಿ ಯಾರಾದ್ರೂ ಜಾಗ ಒಬ್ರು ಬಿಡಿ. ಹೇಳಿ ಸಾಯಿರೋ, ಇಲ್ಲೇ ನಡೀತು ಅಂತ. ಏನ್ ನಡೀತು ಅಂತ ಗೊತ್ತಿಲ್ಲ ನೀವು. ಅವನೇನ್ರಿ ಹೇಳೋದು? ನಾನು ಹೇಳ್ತೀನಿ. ನಿಮ್ಮ ಬಗ್ಗೆನೇ ತಪ್ಪಾಗಿ ಮಾತಾಡ್ದ. ನಮಗೂ ನಿಮಗೂ 1000 ಸಮಸ್ಯೆಗಳಿದ್ರು ಇವನು ಯಾಕೆ ಮಾತಾಡ್ದ ಅಂತ ಕೇಳಿದೆ. ಹಾಗೆ ಮಾತಾಡ್ತೀನಿ ಅಂತಾನೆ. ಏಯ್ ನೀ ಮಾತಾಡ್ತೀನೋ ಅಂದೆ, ಮಾತಾಡ್ತೀನಿ ಅಂದ. ಅದಕ್ಕೆ ಹೊಡೆದೆ. ತಿರುಗಿಸಿ ನನಗೆ ಹೊಡೆದ. ನಿಮಗೋಸ್ಕರ ನಾನು ಅದಕ್ಕೆ ತಿರುಗಿಸಿ ಹೊಡೆದೆ. ಏನಪ್ಪ ಅವ್ನು ಹೇಳೋದಲ್ಲ ನಿಜನಾ? ಬಾಯ್ ಬಿಟ್ಟು ಹೇಳಪ್ಪ ಏನ್ ನಡೀತು ಅಂತ. ಅಯ್ಯ ಇವ್ನು ಮಾತಾಡದೆ ನಿಂತಿದ್ರಲ್ಲೇ ಗೊತ್ತಾಗಲ್ವಾ? ಇವ್ನು ಹೇಳಿರ್ತಾನಯ್ಯ. ಅವ್ರ ಊರಿಗೇನೆ ದೊಡ್ಡ ಮನುಷ್ಯರು. ಇವನ್ ಯಾರು ಅವ್ರ ಬಗ್ಗೆ ತಪ್ಪು ಮಾತಾಡಕ್ಕೆ? ಇವ್ರ ಹತ್ರ ಏನ್ ಮಾತಾಡ್ಕೊಂಡು ನಿಂತ್ಕೊಳ್ಳೋದು? ಹೊಡ್ದು ಸಾಯಿಸ್ರಯ್ಯ. ಮಾತು ಮಾತಾಗಿರ್ಬೇಕು. ಕೈಯಾಕೆತ್ತೀರಾ? ಮತ್ತೆ ನಾನಿಲ್ಲಿ ನಿಂತಿರೋದಕ್ಕೆ ಏನ್ ಮರ್ಯಾದೆ? ಅದಲ್ಲಯ್ಯ, ಎಷ್ಟೇ ಆದ್ರೂ ಎಕ್ಸ್ ಪ್ರೆಸಿಡೆಂಟು ತಪ್ಪಾಗಿ ಮಾತಾಡಿದಾನೆ. ಅದು ತಪ್ಪಲ್ವೇನಯ್ಯ? ಅವನ್ ತಪ್ಪೇ ಮಾಡಿರ್ಲಿ, ಅದಕ್ಕಾಗಿ ನಾನ್ ಕ್ಷಮೆ ಕೇಳ್ತೀನಿ. ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತ್ರಪ್ಪ. ಅಯ್ಯ ಏನಯ್ಯ ಇದಕ್ಕೆಲ್ಲ ಇಷ್ಟ್ ದೊಡ್ಡ ಮಾತು ಯಾಕೆ? ಏನೋ ತಿಳಿದೇ ನಡೆದೋಯ್ತು, ಇದಕ್ಕೆಲ್ಲ ನೀವು ಕ್ಷಮೆ ಕೇಳೋದಾ? ಹೋಗ್ಲಿ ಬಿಡಿ. ಯೋ ಹೋಗ್ರ ಎಲ್ಲ ಹಬ್ಬ ಮಾಡಕ್ ಹೋಗ್ರ ಎಲ್ರು. ಏನಾದ್ರೂ ಗಲಾಟೆ ಅಂದ್ರೆ ಬಂದ್ಬಿಡ್ತೀರಾ. ಹೋಗ್ರ. ಹೇಳೆ ಏನಾಯ್ತು ಅಂತ ಹೇಳು. ಯಾಕೆ ಹೀಗ್ ಅಳ್ತಾ ಇದೀಯಾ? ಏನ್ ನಡೀತು ಅಂತ ಹೇಳು. ನಿಜ ಹೇಳು. ದೇವಸ್ಥಾನದ ನಲ್ಲಿ ಹತ್ರ ಹೋದಾಗ ಜೋರಾಗಿ ಕಿರ್ಚಿದೆ. ಏನು ಅಂತ ಕೇಳಿದಕ್ಕೆ ಏನು ಇಲ್ಲ ಅಂತ ಹೇಳ್ದೆ. ನಿಜ ಹೇಳು, ಏನ್ ನಡೀತು ಅಂತ. ಸುರೇಶ್ ಯಾರ ಬಗ್ಗೆನೂ ತಪ್ಪಾಗಿ ಮಾತಾಡಲ್ಲ. ಅದ್ರಲ್ಲೂ ನಿಮ್ಮಪ್ಪನ ಬಗ್ಗೆ ಒಂದ್ ಮಾತು ತಪ್ಪಾಗಿ ಮಾತಾಡಿರಲ್ಲ. ನಿನ್ಗೂ ಸುರೇಶ್ ಮಧ್ಯೆ ಏನೋ ನಡೆದಿದೆ. ಹೇಳೆ, ಅದೇನು ಅಂತ ಹೇಳೆ. ನಿನ್ನನ್ ಹೆತ್ತವಳೆ ನಾನು. ನಿನ್ ಬಗ್ಗೆ ನನ್ಗೆ ಎಲ್ಲ ಗೊತ್ತು. ನನ್ನ ಹತ್ರ ಏನು ಮುಚ್ಚಿಡ್ಬೇಡ. ಅದೇನ್ ನಡೀತು ಅಂತ ಹೇಳು. ಹೇಳೆ, ಹೇಳ್ತೀಯೋ ಇಲ್ವೋ? ಮುರುಗೇಶ ಅಪ್ಪ ಮೇಲಿರೋ ಕೋಪಕ್ಕೆ ಈ ತರ ಮಾಡ್ಬಿಟ್ಟ. ಇದೆಲ್ಲರಿಗೂ ಗೊತ್ತಾದ್ರೆ ನನಗೆ ಅವಮಾನ ಆಗತ್ತೆ ಅಂತ ಸುರೇಶ್ ಇದೆಲ್ಲ ಮುಚ್ಚಿಟ್ಬಿಟ್ಟಮ್ಮ. ಇದೆಲ್ಲ ಗೊತ್ತಾಗ್ದೇನೆ ಅಪ್ಪನ ಕಡೆಯವರು ಸುರೇಶ್ನ ಹೊಡೆದ್ಬಿಟ್ರಮ್ಮ. ಗೊತ್ತಿಲ್ಲದೆ ಮಾಡ್ಬಿಡಿ. ಬಿಟ್ಬಿಡ್ರಿ. ಅಯ್ಯಯ್ಯ ಸಾಯಿಸ್ಬೇಡ್ರಿ ಅಯ್ಯ. ಇವನ್ನ ಸಾಯಿಸಿದ್ರೆ ಊರಲ್ಲಿ ಹೋಗೋದು ಇವ್ನ ಮಾನ ಅಲ್ಲಯ್ಯ. ನಮ್ಮನೆ ಮಗಳು ಮಾನ ಹೋಗುತ್ತಯ್ಯ. ಇವಾಗ ನಮಗ್ ಮಾತ್ರ ಗೊತ್ತಿರೋ ವಿಷಯ ಅಯ್ಯ. ನಾಳೆ ಊರಿಗೆಲ್ಲ ಗೊತ್ತಾಗ್ಬಿಡುತ್ತಯ್ಯ. ಅಯ್ಯ ನಿಮ್ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಅಯ್ಯ, ಬಿಟ್ಬಿಡಿ ಅಯ್ಯ. ಕ್ಷಮಾಪಣೆ ಕೇಳೋ. ಕಾಲ್ ಹಿಡ್ಕೊಂಡು ಕ್ಷಮೆ ಕೇಳೋ. ಯಾಕಿದೆಲ್ಲ? ಬೇಡ. ಇಲ್ಲಿ ನೋಡೋ, ಈ ನಾಯಿ ಮಾಡಿರೋ ತಪ್ಪಿಗೆ ನಿನಗೆ ಶಿಕ್ಷೆ ಕೊಟ್ಟೆ. ಆದ್ರೆ ತಪ್ಪು ಯಾರು ಮಾಡಿದ್ರು ತಪ್ಪೇ. ನನ್ನ ತಪ್ಪಿಗೆ ನಿನ್ನ ಹತ್ರ ಕ್ಷಮೆ ಕೇಳಲೇಬೇಕು. ಅಯ್ಯೋ ನೀವೆಲ್ಲ ತಪ್ಪೇ. ಕ್ಷಮಿಸ್ಬಿಡು, ಮನ್ಸಾರ ಕೇಳ್ತಾ ಇದ್ದೀನಿ. ಕ್ಷಮೆ ಕೇಳಿದ ಮಾತ್ರಕ್ಕೆ ಚಿದಂಬರ ಎಲ್ಲ ಮರ್ತೋದ ಅಂತಲ್ಲ. ನೀನ್ ಕೆಟ್ಟವನು ಅಂತ ನನ್ನ ಮನ್ಸಲ್ಲಿ ಬರ್ದಿಲ್ಲ. ಹಚ್ಚೊತ್ತಿದ್ಯಾ. ನನ್ನ ದೃಷ್ಟಿಲಿ ನೀವಿಬ್ರು ಒಂದೇನೆ.